ಸೋ ಶ್ಲೋಕದಲ್ಲಿ ನಮಗೆ ಈಗಲೂ ಕೂಡ ಎಲ್ಲಾದರೂ ದೇವಸ್ಥಾನಗಳಲ್ಲಿ ದಿನ ಬೆಳಗ್ಗೆ ನೀವು ಸಂಧ್ಯಾ ವಂದನೆ ಮಾಡ್ಬೇಕಾದ್ರೆ ಅಥವಾ ಪೂಜೆ ಮಾಡ್ಬೇಕಾದ್ರೆ ಎಂಥದ್ದು ಸಂಕಲ್ಪ ಮಂತ್ರ ಅಂತ ಹೇಳ್ತೀರ, ಅಂದರೆ ನಾನು ಇಂಥವನು ಇಂಥ ಕಡೆ ಇಂಥ ಜಾಗದಲ್ಲಿ ಇಂಥ ದಿವಸ ಕೂತ್ಕೊಂಡು ನಿನಗೆ ಪ್ರೇಮ ಮಾಡ್ತಿದ್ದೀನಿ ಅಂತ. ಅದರಲ್ಲಿ ಭರತ ವರ್ಷ ಭರತಕಂಡೆ ಜಂಬೂದ್ವೀಪೆ ಗೋದಾವರಿ ದಕ್ಷಿಣ ತೀರೆ ಶಾಲಿವಾರಸಿಗೆ ಕಲ್ಕಿ ಅವತಾರ ಅಂತ ಇದ್ದೆ. ಈಗ ಕಲ್ಕಿ ಅವತಾರ ಆಗಿದೆ, ಬೌದ್ಧ ಅವತಾರ ಅಂತ ಹೇಳಿದೆ. ಬೌದ್ಧ ಅಂದರೆ ಬುದ್ಧ ಅಲ್ಲ, ಓಕೆ, ಬೌದ್ಧ ಅವತಾರ ಅಂತ ಸಪ್ರೇಟ್ ಇತ್ತು. ಅದೆಲ್ಲ ಕನ್ಫ್ಯೂಸ್ ಮಾಡಿಕೊಂಡು ಎಲ್ಲ ತಬ್ಬರಿತಾರೆ. ನಾವು ಆಮೇಲೆ ಬರ್ತ ಜಂಬೂದ್ವೀಪ ಅಂತ ದ್ವೀಪದಲ್ಲಿ ವಾಸ ಮಾಡ್ತೀವಿ, ಈಗ ಪರಿಹಾರ ದ್ವೀಪದಲ್ಲಿ ವಾಸ ಮಾಡ್ತೀವಿ. ಸುತ್ತಬಹುದು, ನಾವು ಹೇಳೋದು ಎಲ್ಲ ತಪ್ಪ, ಎಲ್ಲ ಅಮೆಂಡ್ ಮಾಡ್ಕೊಳ್ಬೇಕು, ಬದಲಾಗಬೇಕಿದೆ. ಹೌದು, ಈಗ ಡಿಸೆಂಬರ್ ಆದಮೇಲೆ ಜನವರಿ ಬರುತ್ತೆ. ನಿಮಗೆ ಜನವರಿ ಬರುತ್ತೆ ಅಂತ ಹೇಳ್ಕೊಡ್ತೇವೆ, ನೀವು ಡಿಸೆಂಬರ್ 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 ಅಂತ ಹೇಳ್ತಾ ಇರ್ತೀರ. ಆ ಥರ ಆಗ್ಬಿಟ್ಟಿದೆ ಅದು, ಅಂದರೆ ಕಂಟಿನ್ಯೂ ಆಗಿಬಿಟ್ಟೈತೆ. ಅದೇ ಸ್ಟಾಪ್ ಆಗಬೇಕಿತ್ತಲ್ಲಿ ಇಲ್ಲ. ಸೋಮವಾರ ಆದಮೇಲೆ ಮಂಗಳ ಬರುತ್ತೆ ಅಂತ ಹೇಳಬೇಕು, ನಿಮಗೆ ಗೊತ್ತಾಗ್ತದೆ. ಸೋಮವಾರ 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 ಅಂತಲೇ ಹೇಳ್ಕೊಂಡು ಹೋಗ್ತಾರೆ. ಕರೆಕ್ಟು, ಕರೆಕ್ಟು. ಅದನ್ನು ಇಲ್ಲಿ ಬದಲಾಗಿ ಅದನ್ನು ನೀವು ಯಾರ ಹತ್ರ ಮಾತಾಡೋಕ್ಕೋಗಿ, ಬಾಯಿ ಬಂದಾಗ ಬೈತಾರೆ, ನಿಮ್ಗೇನು ಗೊತ್ತು ಜಂಬೂದ್ವೀಪ ಅದು ಯಾವುದೋ ಗ್ಯಾಲಕ್ಸಿ ಇದೆ ಅಲ್ಲಿದೆ ಏನು, ಬಾಯಿ ಬಂದಾಗ ಮಾತಾಡ್ತಾರೆ, ಅದಕ್ಕೆ ಯಾರ ಹತ್ರ ಮಾತಾಡೋಲ್ಲ ಈ ವಿಷಯ. ಓಕೆ, ನಮ್ಮ ಭೂಮಿ ಬಿಟ್ಟು ಹೊರಗಡೆ ಬೇರೆ ಕಡೆಯಿಂದ ಬಂದವ್ರು ನಾವು ಅಂತ ಅದನ್ನು ಹೇಳೋ ಥರ ಜಂಬೂದ್ವೀಪ ಅಂದರೆ. ಹೌದು, ಅದಕ್ಕೂ ಇದಕ್ಕೂ ಏನು ಸಂಬಂಧ? ಜಂಬೂದ್ವೀಪ ಅಂದರೆ ದ್ವೀಪ ಅಷ್ಟೇ ಅಷ್ಟೇ. ಹೌದು, ಸಿಂಪಲ್ ಟ್ರೂತ್ ಅದು. ಅಲ್ಲ, ಇದಕ್ಕೆ ಸೈಂಟಿಫಿಕಾಗಿ ಕೂಡ ಭೂಮಿ ಬಂದು ಎಲ್ಲೋ ತೆಲ್ಕೊಂಡು ಹೋಗಿ ಹಿಮಾಲಯ ಇವತ್ತೇನು ಕ್ರಿಯೇಟ್ ಆಗ್ತಾ ಇದೆ, ಅದು ಪ್ರೂಫ್ ಪ್ರೂಫ್ ಸಿಕ್ಕಿದೆ ಸರ್, ಬೇಕಷ್ಟು ಪ್ರೂಫ್ ಸಿಕ್ಕಿದೆ, ಸೈಂಟಿಫಿಕ್ ಪ್ರೂಫ್. ಹೌದು, ಆ ಪ್ರೂಫ್ ಆ ಫೋರ್ಸಲ್ಲಿ ಅದು ಬೆಳೀತಾ ಇದೆ. ಟಿಬೆಟ್ನಲ್ಲಿ ಮರಳಿದೆ, ಮರಳಲ್ಲಿ ಸ್ಕೆಲಿಟನ್ಗಳಿದೆ, ಫಿಶ್ ಸಿ ಸಮುದ್ರ ಕೋಸ್ಟ್ ಆಗಿದೆ, ಹೆಂಗೆ ಬರುತ್ತೆ 14,000 ಅಡಿ 20,000 ಅಡಿ ಎತ್ತರದಲ್ಲಿ ಸಮುದ್ರ ಅಲ್ಲಿಗೆ ಅಷ್ಟು ಹೈಟ್. ಇದು ಭೂಮಿ ಪ್ರೆಸರ್ಗೋಸ್ಕರ ಇದೆ ಒಳಗಡೆ ಇದು, ಅದು ಇದು ಬೆಣಚಿಕಲ್ಲು ಅಂತ ಇದು ಬೆಟ್ಟ, ಭಾಳ ರೀಸೆಂಟಾಗಿ ಆಗಿರೋದು, ಅದು ಮೇಲುಗಡೆ ಎತ್ಕೊಂಡಿದೆ ತಿರ್ಗಾ, ಈಗ ಪ್ರಳಯ ಆದಾಗ ಒಳಗಡೆ ಹೊರಟೋಗುತ್ತಂಥದ್ದು. ಓಕೆ, ಅಂದ್ರೆ ಮತ್ತೆ ವಾಪಸ್ ಆಗಿರ್ತದೆ, ವಾಪಸ್ ತಿರ್ಗಾ ಸೌತ್ ಇಂಡಿಯಾ ಸಪ್ರೇಟ್ ಆಗ್ಬಿಡುತ್ತೆ. ಸೌತ್ ಇಂಡಿಯಾ ಸಪ್ರೇಟು, ನಾರ್ತ್ ಇಂಡಿಯಾ ನಾರ್ತ್ ಇಂಡಿಯಾ ಹೊರಟೋಗುತ್ತೆ, ನೀರು ಮುಚ್ಕೊಳ್ಳುತ್ತೆ ಮುಚ್ಕೊಳ್ಳುತ್ತೆ. ಎಲ್ಲೆಲ್ಲಿ ಯುದ್ಧಗಳು ನಡೆದಿದೆ, ಎಲ್ಲೆಲ್ಲಿ ಕಾನ್ಫ್ಲಿಕ್ಟ್ ಆಗಿದೆ, ಆ ಜಾಗಗಳೆಲ್ಲ ಮುಳುಗಿ ಯುರೋಪು ಜಪಾನು ಎಲ್ಲ ಮುಳುಗೋಗುತ್ತೆ, ಆಫ್ರಿಕಾ ಚೂರು ಚೂರು ಆಗ್ಬಿಡುತ್ತೆ ಅಂತ ಪ್ರಾಫೆಷನ್ನಲ್ಲಿ ಇದೆ ಕಾಲಜ್ಞಾನದಲ್ಲಿ. ಓಕೆ, ಅಂದರೆ ಕಾಲಜ್ಞಾನದಲ್ಲಿ ತಿಳಿಸಿರೋ ವಿಚಾರ ಇದು. ಹೌದು, ನಂಬೋದು ಬಿಡೋದು ನಿಮಗೆ ಸೇರಿದ್ದು. ಸೊ ಇದಕ್ಕೆ ಸಂಬಂಧಪಟ್ಟಂಗೆ ನಮ್ಮ ಕಾಲಜ್ಞಾನ ಎಪಿಸೋಡ್ಗಳಲ್ಲಿ ಆಲ್ಮೋಸ್ಟ್ ನಾವು ತಿಳಿಸಿದ್ದೀವಿ. ಯಡಿಯೂರು ಕೆಸಿ ರೇಡಿಯೋದಲ್ಲಿ ಬರುತ್ತೆ. ಹಾಂ ಸರ್, ರೇಡ್ತಾನೆ, ಮೊದಲು ಏನೂ ಇರಲಿಲ್ಲ, ಬರೀ ಒಂದು ಶಕ್ತಿ ಇತ್ತು, ಅದರಿಂದ ನಾವೆಲ್ಲ ಉದ್ಭವ ಆದರೆ ಅವತ್ತಿನ ಇವತ್ತರು ಬೇರೆ ಯಾವುದು ಸೋಲ್ ಕ್ರಿಯೇಟ್ ಆಗಿಲ್ಲ, ಇರೋ ಅಷ್ಟು ಆತ್ಮಗಳೇ ಹೀಗಿರೋದು ಅಂತ. ಆವಾಗ ಈ ಭೂಮಿ ನಾವುಗಳೇ ಎಲ್ಲ ಈ ಭೂಮಿ ಮಾಡಿದ್ದು, ಈ ಪ್ರಾಣಿ ಗಿಣಿ ಎಲ್ಲ ಮಾಡಿದ್ದು ನಾವುಗಳೆಲ್ಲ ಸೇರಿ ಮಾಡಿರೋದು. ನಾವು ಇಷ್ಟ ಬಂದಾಗ ಬರ್ಬೋದಾಗಿತ್ತು, ಇಷ್ಟ ಬಂದಾಗ ಹೋಗ್ಬೋದಾಗಿತ್ತು. ಆಮೇಲೆ ಕ್ರಮೇಣ ಏನಾಯ್ತು ಅಂದರೆ ಇಲ್ಲಿ ಅಟ್ರಾಕ್ಷನ್ಗೆ ಬಿದ್ದು ಇಲ್ಲೇ ಸಿಕ್ಕಾಕೋ ಇಲ್ಲಿ ಸಿಕ್ಕಾಕೋಬಿಟ್ಟು ಈ ಎಂಥದ್ದು ಕರ್ಮಕಾಂಡ ಕರ್ಮ ಸಿದ್ಧಾಂತ ಆಪರೇಟ್ ಆಗೋಕ್ಕೆ ಶುರು ಆಯಿತು. ನಾವು ಹೋಗೋದು ಮರ್ತು ಬಿಟ್ಟಿದ್ದೀವಿ. ಇಲ್ಲ, ಅದಕ್ಕೆ ಬಿಡಿಸ್ಕೊಳೋಕ್ಕಾಗ್ತಿಲ್ಲ, ಯಾಕೆಂದರೆ ಇಲ್ಲಿ ಅಟ್ರಾಕ್ಷನ್ನು ಆಸ್ತಿ ಮಾಡಬೇಕು, ದುಡ್ಡು ಮಾಡಬೇಕು, ತಿಂಡಿ ಮೇಲೆ ಆಸೆ, ಹುಡುಗಿಯರ ಮೇಲೆ ಆಸೆ, ಇವೆಲ್ಲ ನಾವು ಕಳ್ಕೊತಿಲ್ವಲ್ಲ, ಅದರಿಂದ ಒಂದಕ್ಕೊಂದು ಸಿಕ್ಕಾಕೊಂಡ್ಬಿಟ್ಟಿದ್ವಿ. ಈಗ ಒಂದು ಅದು ಹೇಳಬಾರ್ದು, ಸಿಂಬಳದಲ್ಲಿ ನಾವು ಸಿಕ್ಕಾಕೊಂಡೆ, ಒಂದು ಕಾಲ ಎತ್ತರ ಇನ್ನೊಂದು ಕಾಲ ಸಿಕ್ಕಾಕೊತ್ತೆ, ಇನ್ನೊಂದು ಎತ್ತರ ಆ ಥರ ಸಿಕ್ಕಾಕೊಂಡ್ಬಿಟ್ಟಿದ್ದೀವಿ ನಾವು. ಓಕೆ ಓಕೆ, ಅದಕ್ಕೆ ಕಳಿಸ್ಕೊಳ್ಳಿ ಹೇಳ್ತಾರೆ, ರಾಮಾಯಣ ಮಹಾಭಾರತ ಭಾಗವತದೆಲ್ಲ ಭಾಳ ಸಿಂಪಲ್ಲು, ಕಲಿಯುಗದಲ್ಲಿ ಭಾಳ ಕಷ್ಟ, ರಾಮನಾಮ ಜಪ ಮಾಡಿದ್ರೆ ಸಾಕು ನೀವು ಮೋಕ್ಷ ಪಡಿತೀರೋ ಅಂತ. ಮೋಕ್ಷ ಪಡೆಯೋದು ಭಾಳ ಕಷ್ಟ ಇಲ್ಲ, ಅರ್ಥ ಮಾಡ್ಕೊಳ್ಬೇಕು ಮೊದಲು, ನನ್ನ ದೇಹ ಹೆಂಗೆ ವರ್ಕ್ ಆಗುತ್ತೆ ಅಂತ ಸ್ವಲ್ಪ ನೋಡ್ಕೊಳ್ಳಿ, ಎಂಥ ಅದ್ಭುತವಾದ ಕ್ರಿಯೇಷನ್ನು. ನಿಮ್ಮ ಪಂಪು ಯಾವ ಎಲೆಕ್ಟ್ರಾನಿಕ್ ಪಂಪು ಇಲ್ಲ, 24 ಗಂಟೆ 300 ದಿವಸ ನೀವು ಇರೋ ದಿವಸ ನಿಮ್ಮ ಪಂಪು ಹೆಂಗೆ ಮಾಡುತ್ತೆ? ಹಾರ್ಟ್ ಹಾರ್ಟು
ಕಿಡ್ನಿ ಲಿವರು ಅವೆಲ್ಲ ನೋಡಿ ಎಲ್ಲೆಲ್ಲಿರಬೇಕು ಅಲ್ಲೆಲ್ಲ ಇದೆ, ಎಲ್ಲೆಲ್ಲ ಬೆಳೆದಿಲ್ಲ ನೋಡಿ. ಕರೆಕ್ಟ್. ಇಷ್ಟು ಕೋಟಿ 700 crore ಇದೆ ಇದೆ ಎಲ್ಲದರಲ್ಲೂ ಅಷ್ಟು ಪರ್ಫೆಕ್ಟ್ ಆಗಿದೆ. ಅಲ್ಲಿ ಡಿಫೆಕ್ಟ್ ಆಗುತ್ತೆ ಅಂದರೆ ನಾ ಪ್ರೋಗ್ರಾಮ್ ಮಾಡಿ ಚೇಂಜ್ ಮಾಡ್ಕೊಂಬರ್ತೀನಿ ನಿಮ್ಮ ಕರ್ಮಕ್ಕೆ ಸರಿ. ಅಂದರೆ ನಮಗೆ ಗೊತ್ತಿಲ್ಲ ಅದು, ನಮ್ಗೆ ಗೊತ್ತದು ನಮ್ಮ ಬ್ರೈನಲ್ಲಿ ಇದೆ ಎಲ್ಲ. ಈ ನಿಮ್ಮ ಈ ಫಿಸಿಕಲ್ ಬ್ರೈನಲ್ಲೇ ನಮ್ಮ ನಾಮಕ ಬರಲ್ಲ ಅಷ್ಟೇ. ಅದನ್ನ ತಿಳ್ಕೊಳ್ಳೋ ಪ್ರಯತ್ನಗಳು ನಾವು ಮಾಡಿಲ್ಲ. ಎಲ್ಲನೂ ರೆಕಾರ್ಡ್ ಆಗ್ತಾ ಇದೆ ನಮ್ಮಲ್ಲಿ. ನಾರ್ತ್ ಪೋಲ್ ಸೌತ್ ಪೋಲ್ ಮಧ್ಯೆ ಮ್ಯಾಗ್ನೆಟಿಕ್ ಫೀಲ್ಡ್ ಇದೆಯಲ್ಲ ನಿಮ್ಮ ವಿಡಿಯೋ ಥರ, ಇಮೇಲೆ ಪ್ರತಿ ಸೆಕೆಂಡು ನೀವು ಮಾಡೋ ಮಾತಾಡೋದು ಎಲ್ಲ ರೆಕಾರ್ಡ್ ಆಗುತ್ತೆ. ನೀವು ಸತ್ತ ತಕ್ಷಣ ನಿಮ್ಮ ದೇಹದಿಂದ ಹೊರಗಡೆ ಬಂದ ತಕ್ಷಣ ನಿಮಗೆ ವಿಡಿಯೋ ಕಂಪ್ಲೀಟ್ ತೋರಿಸುತ್ತೆ. ನೀವು ಹುಟ್ಟಾಗಿಂದ ಸಾಯ ತನಕ ಏನೇನು ಮಾಡಿದ್ರು ಎಲ್ಲ ಅದನ್ನು ನೋಡಿಬಿಟ್ಟು ನೀವೇ ಜಡ್ಜ್ ಮಾಡ್ತೀರ. ಓಕೆ. ನಿನ್ನ ಗೋನ್ ಏನಿತ್ತು ಅಚೀವ್ ಮಾಡಿದ್ರೋ ಇಲ್ವೋ ಎಲ್ಲ ತಿಳ್ಕೊಂಬಿಟ್ಟು ನೆಕ್ಸ್ಟ್ ಲೈಫ್ ಎಲ್ಲಿ ಮಾಡಬೇಕು ಅಂತ ನೀವೇ ಡಿಸೈಡ್ ಮಾಡ್ತೀರ. ಸೊ ಅಂದರೆ ಇಲ್ಲಿ ನಾವು ವಾಲಂಟಿಯರೇ ಬಂದಿರೋದು. ನಮ್ಮ ನೀವು ನೀವ್ಯಾಕೆ ಕೊಡಿಸ್ತೀವಿ ಅಂತ ಅಪ್ಪ ಅಮ್ಮನ ಕೇಳ್ತಾರಲ್ಲ ಅದೆಲ್ಲ ತಪ್ಪು. ಅವರು ಅವ್ರ ಕಡೆ ಅಪ್ಪ ಅಮ್ಮನವ್ರಿಗೆ ಇದೊಂದು ಕ್ವಶನ್ ಮಾಡ್ತಾರೆ. ಅದು ಹೆಂಗೆ ಅಂದರೆ ಈಗ ಕಾರ್ ಮ್ಯಾನುಫ್ಯಾಕ್ಚರ್ ಮಾಡ್ತಾರೆ, ತಂದು ಶೋರೂಮ್ನಲ್ಲಿ ಇರ್ತಾರೆ. ನಿಮ್ಗೆ ಇಷ್ಟ ಇದ್ರೆ ಕೊಂಡ್ಕೊಂಡು ಹೋಗ್ತೀರ, ಇಲ್ಲ ರೀ ಇಲ್ಲ ಅದೇ ಥರ. ಇಲ್ಲಾದರೆ ಕಾರ್ ಅಲ್ಲೇ ಬಿದ್ದಿರುತ್ತೆ. ಹಂಗೆ ಇವ್ರು ಮಾಡಿರೋ ಮಗುವನ್ನು ಅಷ್ಟೇ ಯಾರು ಸೋಲ್ ಆಕ್ಯುಪೈ ಮಾಡಿ ಅಂದರೆ ಸತ್ತು ಹುಟ್ಟುತ್ತೆ ಅಷ್ಟೇ. ಅಂದರೆ ಆ ಮಗುನ ನೋಡಿನೇ ಆ ಸೋಲ್ ಬಂದು ಇಷ್ಟಪಟ್ಟು ಬಂದಿರುತ್ತೆ. ಹೌದು, ನಿಮ್ಮ ಕರ್ಮಕ್ಕೆ ಸರಿಯಾಗಿ ತೋರಿಸ್ತಾರೆ. ಪ್ರಾಸ್ಪೆಕ್ಟಿವ್ ನಾಲ್ಕೈದು ಬಸ್ ಸರಿಯಾಗಿರೋ ತೋರಿಸಿ. ಓಕೆ. ನಿಮ್ಗೆ ಎಲ್ಲಿ ಕರ್ಮಕ್ಕೆ ಸೂಟ್ ಆಗುತ್ತೋ, ನಿಮ್ಮ ಜೊತೆ ಯಾರು ಹುಟ್ಟಬೇಕು ಎಲ್ಲಾನು ಮೊದಲೇ ಡಿಸೈಡ್ ಆಗುತ್ತೆ. ಓಕೆ ಓಕೆ. ಸೊ ಇದು ಒಂದು ರೀತಿ ನಾವು ಗಾಡಿಗಳು ಕೊಂಡ್ಕೊಬೇಕಾದ್ರೆ ಶೋರೂಮ್ಗಳು ಎಲ್ಲ ಒಂದೊಂದು ಬ್ರ್ಯಾಂಡ್ ಇರ್ತವೆ, ತಗೊಂತೀವಿ ಆ ಥರ. ಇದು ದೇಹ ಕೂಡ ನಾವು ಬರೋದು. ಹೌದು, ಯಾವ ದೇಹ ಇಷ್ಟ ಅದನ್ನು ಅದರಲ್ಲೇ ದೇಹ ಅಲ್ಲ, ನಿಮ್ಗೆ ಕರ್ಮಕ್ಕೆ ಸರಿಯಾಗಿ. ನೀವು ಹಂಗೆ ಚೂಸ್ ಮಾಡೋಕ್ಕಾಗಲ್ಲ. ಸುಮ್ಮ ಸುಮ್ಮನೆ ಯಾವುದೋ ಆದರೆ ಚೆನ್ನಾಗಿದೆ ನಾನು ಅಲ್ಲಿ ಬಿಡ್ತೀನಿ ಅಂತ ಹೇಳೋಕ್ಕಾಗಲ್ಲ. ನಿಮ್ಮ ಕರ್ಮ ಅಮ್ಮದ ಅಪ್ಪ ಅಮ್ಮನ ಕರ್ಮ, ನಿಮ್ಮ ಜೊತೆ ಹುಟ್ಟು ಅಕ್ಕ ತಂಗಿಯನು ಅಣ್ಣ ತಮ್ಮಂದ್ರ ಕರ್ಮ ಎಲ್ಲ ಸೇರಬೇಕು. ಸೊ ಹಂಗಾಗಿ ಈ ಥರದ್ದೊಂದು ಸೆಲೆಕ್ಟ್ ಮಾಡ್ಕೋತೀವಿ ನಾವು. ಹೌದು, ಇಲ್ಲರೇ ನೋಡಿ ಸರ್, ಒಂದು ಮನುಷ್ಯ ಆಗಬೇಕಾದ್ರೆ 320 crore ಇದು ರಾಸಾಯನಿಕ ಅಕ್ಷರಗಳು ಬೇಕು. ಅಷ್ಟು ಫ್ಯಾಂಟಾಸ್ಟಿಕ್ಕಾಗಿ ಕ್ರಿಯೇಟ್ ಮಾಡಿರೋ ಯೂನಿವರ್ಸಿಟಿನಲ್ಲಿ ನಿಮಗೆ ನಿಮಗೊಬ್ಬರಿಗೆ ತಪ್ಪಾಗ್ಬಿಟ್ಟು ನಿಮಗೆ ಕೈ ಇಲ್ಲ ಕಾಲಿಲ್ಲ ಕಣ್ಣಿಲ್ಲ ಅಂತ ಯಾಕೆ ಆಗಬೇಕು? ಅದೆಲ್ಲ ಕರ್ಮ. ಓಕೆ, ಕರ್ಮ ಸಿದ್ಧಾಂತದಲ್ಲಿ ಬರುತ್ತೆ ಅದೆಲ್ಲ. ಇಲ್ಲ ನನಗೆ ಯಾಕೆ ಬರಬೇಕು, ನಿಮ್ಗೆ ಯಾಕೆ ಬರ್ಬೋದು? ಇನ್ನು ಇದು ಒಂದೇ ಲೈಫ್ ಆಗಿದ್ದರೆ ವೆಸ್ಟರ್ನರ್ಸ್ ಹೇಳಾಗಿದ್ದರೆ ಈಗ ರನ್ನಿಂಗ್ ರೇಸ್ ನಡೆಯುತ್ತೆ, ಒಂದು ಗೀರ್ ಹಾಕ್ಬಿಟ್ಟು ಎಲ್ಲ ನಿಲ್ಲಿಸ್ತಾರೆ. ಅವನು ಶೂಟ್ ಮಾಡೋ ತಕ್ಷಣ ಓಡ್ತೀರ, ನಿಮ್ಮ ಸಾಮರ್ಥ್ಯ ಮೇಲೆ ಫಸ್ಟ್ ಬರ್ತಾನೆ ಒಬ್ಬ ಸೆಕೆಂಡ್ ಬರ್ತಾನೆ. ಬಟ್ ಇದೆಲ್ಲ ಹಂಗಿಲ್ಲ, ಹ್ಯಾಂಡಿಕ್ಯಾಪು. ಒಬ್ಬ ಹುಟ್ಟೋವಲ್ಲೇ ಬಡವ, ಒಬ್ಬ ಹುಟ್ಟೋವಲ್ಲೇ ಸಹಕಾರ ಶ್ರೀಮಂತ, ಹೆಂಗಾಗತ್ತದು? ಅಂದರೆ ಬಡವ ಅಂದರೆ ಅವನು ಬಡವ ಅಲ್ಲ, ಹಿಂದಿನ ಜನ್ಮದಲ್ಲಿ 200 crore ಇತ್ತು, ಧನ ಧರ್ಮ ಮಾಡಿದೆ, ಯಾರಿಗೂ ಹೆಲ್ಪ್ ಮಾಡಿದೆ, ಹೋಗ್ತಾನಲ್ಲ ಅವನು ಬಡವನಾಗಿ ಹುಡ್ತಾನೆ. ಓಕೆ, ಅಂದರೆ ಈ ಜನ್ಮದಲ್ಲಿ ನಾವೇನು ಮಾಡ್ತೀವೋ ಅದರದ್ದು ಫಲ ನಾವು ನೆಕ್ಸ್ಟ್ ಪಡ್ಕೊಳ್ತೀವಿ. ನೆಕ್ಸ್ಟ್ ಜನ್ಮ ಅಂತ ಹೇಳೋಕ್ಕಾಗಲ್ಲ. ಯಾವಾಗ ಎಡ್ಯುಕೇಶನ್ ಒಂದು ರೀಡಿಂಗ್ನಲ್ಲಿ ಕೊಡ್ತಾನೆ. ಒಬ್ಬಳು ಹೆಂಗಸು ಅಮೆರಿಕಾದಲ್ಲಿ ನ್ಯೂಯಾರ್ಕ್ನಲ್ಲಿ ತುಂಬ ದಪ್ಪ ಇರ್ತಾಳೆ, ಏನೇನೇ ಮೆಡಿಸನ್ನು ಇದು ಮಾಡೋದು ಸಣ್ಣ ಆಗಲ್ಲ. ಅವಾಗ ಎಡ್ಗರ್ ಕೇಸಿ ಹತ್ರ ಬಂದು ಹೋಗಿ ಕೇಳ್ತಾಳೆ, ಯಾಕೆ ನನ್ನ ದಪ್ಪ ಇದ್ದೀನಿ ಸಣ್ಣ ಆಗಬೇಕು ಅಂತ. ಅವನು ಟ್ರಾನ್ಸ್ಗೆ ಹೋಗಿ ಹೇಳ್ತಾನೆ, ನೀನು ರೋಮನ್ ಕಾಲದಲ್ಲಿ ಅಥ್ಲೆಟ್ ಆಗಿದ್ದೆ, ಸಣ್ಣಗಿದ್ದೆ, ಒಬ್ಬಳು ನಿನ್ನ ಇದನ್ನು ಪರ್ಫಾರ್ಮೆನ್ಸ್ ನೋಡೋಕೆ ಬಂದು ಕೂತಿದ್ದಳು, ತುಂಬ ದಪ್ಪ ಇರ್ತಾಳೆ, ಸುಮ್ಮನೆ ತಿಂತಾ ಇರ್ತಾಳೆ, ಅವಳು ನೋಡ್ಕೊಂಡು ಆಡ್ಕೊಂಡು ನಕ್ಕಿದ್ದೆ, ಅದಕ್ಕೋಸ್ಕರ ಈಸದಿ ದಪ್ಪ ಆಗಿದೆ ಅಂತ. ಅಂದರೆ ನೋಡಿ ನಕ್ಕಿರೋದಕ್ಕೇ ಇವ್ರ ದಪ್ಪ. ಹೌದು, ಅದಕ್ಕೆ ಸಹ ಭಾಳ ಹುಷಾರಾಗಿರ್ಬೇಕು ಮಾತಾಡಬೇಕು ನಾನು ಎಲ್ಲನೂ ಎಡ್ಗಿಸ. ಇನ್ನೊಂದು ಹೇಳ್ತಾನೆ, ಎಂಥದ್ದು ಆಸ್ಮ ಯಾಕೆ ಬರುತ್ತೆ ಅಂದರೆ ಗೋಳು ಯಾರೋ ಗೋಳು ಹೋಯ್ಕೊಂಡಿದ್ರೆ ಆಸ್ಮ ಬರುತ್ತೆ ಅಂತಾನೆ. ಸಾಯಿಬಾಬಾ ಒಂದು ಲೆಕ್ಚರ್ನ ಹೇಳ್ತಾರೆ, ಕೃತಜ್ಞತೆ ಇಲ್ಲ ಮನುಷ್ಯ ಕುಡಿದಾಗ ಹುಡ್ತಾನಂತೆ. ಕೃತಜ್ಞತೆ ನೀವೇನೋ ನನಗೆ ಸಹಾಯ ಮಾಡಿರ್ತೀರ, ನಾನು ನೆನೆಸ್ಕೊಳ್ದೆ ಹೋದರೆ ನನ್ನ ಕಣ್ಣಿದ್ದು ಕೂಡ ತಾನೇ.
ಅದಕ್ಕೆ ಕೊಡ್ತಾನ ಬರ್ತಾನೆ. ಬರೀ ಕಣ್ಣ ತೆಗಿಬೇಕಾಗಿಲ್ಲ, ಈ ಥರ ಎಲ್ಲದಕ್ಕೂ ಕಾರ್ಯಕರಣ ತೆಗೆಯುತ್ತೆ. ಸೂಪರ್ ಸರ್, ಇದೆಲ್ಲ ತುಂಬ ಇಂಟ್ರೆಸ್ಟ್ ಇರೋ ಸಬ್ಜೆಕ್ಟ್. ಹೌದು ಸರ್, ಯಾರಿಗೂ ಬೇಕಾಗಿಲ್ಲ, ತುಂಬ ಚೆನ್ನಾಗಿ ಅದೆಲ್ಲ ಅರ್ಥ ಮಾಡ್ಕೊಂಬಿಟ್ರೆ ನೀವು ಏನು ಮಾಡಿದ್ರಿ, ಏನು ಮಾಡೋ ಕೆಟ್ಟ ಕೆಲಸ ಮಾಡೋಕ್ಕೆ ಆಗಲ್ವಲ್ಲ, ಅದಕ್ಕೆ ಇದೆಲ್ಲ ಅಕ್ಸೆಪ್ಟ್ ಮಾಡಲ್ಲ. ಸರ್, ಇದು ಯೂನಿವರ್ಸಲ್ ಕಂಪ್ಲೀಟಾಗಿ ಇಲ್ಲಿ ಇಡೀ ಮಾನವ ಜನ್ಮ ಏನೈತೆ ಇದೆಲ್ಲ ಈಕ್ವಲ್ ಮನುಷ್ಯತ್ವ ಇದೆಲ್ಲ. ಇಲ್ಲಿ ನಾವು ಈಗ ಕ್ಯಾಸ್ಟ್ ವೈಸ್ ನಾವು ಡಿವೈಡ್ ಮಾಡ್ಕೊತ ಇದ್ದೀವಿ, ಆಪ್ಷನ್ ಇಲ್ದಿರೋ ನಾವು ಅದನ್ನು ತಗೊಂಡು. ಕ್ಯಾಸ್ಟ್ಗೆ ಇಷ್ಟ ಇಲ್ವೇ ಅಲ್ಲ ಸರ್, ಎಲ್ಲೋ ನಮ್ಗೆ ಇಲ್ಲಿ ಬದುಕಕ್ಕೆ ಸಮಾಜಕ್ಕೆ ಮಾಡ್ಕೊಂಡ್ಬಿಟ್ಟು ಬ್ರಾಹ್ಮಣ ಕ್ಷತ್ರಿಯ ಅಂತಿಲ್ಲ.